ಬಡಬಾಗಲ್ ತಾಲೂಕು ಅಸೆಂಬ್ಲಿ ಕ್ಷೇತ್ರದ ಅಭ್ಯರ್ಥಿ ಬಗ್ಗೆ ಇದ್ದಿದ್ದಂತಹ ಗೊಂದಲಗಳು ಶ್ರೀಮಾನ್ ಮಂಜುನಾಥ್ ಅವರಿಗೆ ಕೋರ್ಟ್ನಲ್ಲಿ ಆಗಬೇಕಾಗಿತ್ತು, ಅಲ್ಲಿ ಸ್ವಲ್ಪ ತಡ ಆಗಿದ್ದರಿಂದ ಸ್ವಲ್ಪ ನಿಧಾನ ಆಯಿತು, ಆದ್ದರಿಂದ ತಪ್ಪೋಯಿತು. ಅವ್ರದ್ದು ಮುಂದೆ ಆಗ್ತಾರೆ ಗ್ಯಾರಂಟಿ, ಅವ್ರಿಗೆ ರಿಸರ್ವ್ ಆಗೇ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಯಾವುದೇ ಕಾರಣಕ್ಕೂ ಮಂಜುನಾಥ್ ಅವರು ಹಾಕಿರ್ತಕ್ಕಂಥ ತತ್ವಗಳು ಪಾಲಿಸಿಗಳು ಯಾರು ಬಿಟ್ಟೋಗೋದಿಲ್ಲ, ನಾವ್ಯಾರೂ ಯಾರಿಗೆ ಆಗಲಿ ತೊಂದರೆಗಳು ಮಾಡೋದಿಲ್ಲ ಅಂತ ಹೇಳ್ತಾ ನಮಗೆ ಮಾಡಿರ್ತಕ್ಕಂಥ ಸಹಾಯ ಮಾನ್ಯ ಖರ್ಗೆ ಅವರಿಂದ ಹಿಡ್ಕೊಂಡು ಡಿ ಕೆ ಶಿವಕುಮಾರು, ಸಿದ್ದರಾಮಯ್ಯ, ಆಮೇಲೆ ಮಾನ್ಯ ನಜೀರ್ ಅಹಮದ್ದು, ಅನಿಲ್ ಕುಮಾರು, ಆಮೇಲೆ ಅಭಿಷೇಕ್ ದತ್ತಾರು, ಚಿಂತಾಮಣಿ ಸುಧಾಕರ್ರು ಎಲ್ಲರೂ ನಮಗೆ ಮಾಡಿರ್ತಕ್ಕಂಥ ಸಹಾಯ ನಾವು ಯಾವತ್ತಿಗೂ ಮರೆಯೋದಿಲ್ಲ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಏನಿಲ್ಲ. ಕಾರಣ ಅಂತಂದರೆ ಅದೇ ಈ ಈ ತಾಲೂಕಿನಲ್ಲಿ ಏನಾದರೂ ವಿರೋಧ ಪಕ್ಷ ಬಂದಿದೆ ಅಂತಂದರೆ ಕಾಂಗ್ರೆಸ್ನಲ್ಲಿ ವಿಭಾಗ ಆಗಿ ಹೋಗಿದ್ರೆ ಮಾತ್ರ ಗೆದ್ದಿದ್ದಾರೆ ಅಪೋಸಿಷನ್ನರು. ಈ ಸಲ ಎಲ್ಲ ಒಟ್ಟಿಗೆ ಇದ್ದೀವಿ, ರಾಮಲಿಂಗಾರೆಡ್ಡಿಯವರು ನಾವೆಲ್ಲ ಒಟ್ಟಿಗೆ ಟೀಮ್ ಇರೋದ್ರಿಂದ 100% ಗೆಲ್ತೀವಿ ಅಂತೇಳಿ ಸಂದರ್ಭದಲ್ಲಿ ಆಶ್ವಾಸನೆಯನ್ನು ಕೊಟ್ಟು ಎಲ್ರಿಗೂ ಶುಭಾಶಯಗಳನ್ನು.